Hello everyone, welcome back to my channel. Welcome back to you all Vidya's poultry farm. ಇದು ನಾವು ಯಾವ ಕಂಪನಿಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತೀವಿ ಅವರು ಕಂಪನಿಗಳಿಂದ ಫೀಡನ್ನು ಕಳಿಸೋದು. ನಾವು ಫಾರ್ಮ್ ಒಳಗೇನೆ ಕಡಪ ಮಾಡಿರ್ತೀವಲ್ಲ ಅದರೊಳಗೆ ಫೀಡ್ ಸ್ಟೋರ್ ಮಾಡಿ ಇರ್ತೀವಿ. ಅವರೇ ಸೆಟ್ ಮಾಡಿ ಕೊಟ್ಟು ಹೋಗ್ತಾರೆ. ನೆಕ್ಸ್ಟ್ ಇದು ಮರಿಗಳು ಬರೋ ದಿನ ಮರಿಗಳಿಗೆ ಫುಲ್ಲು ಪೇಪರ್ ಎಲ್ಲ ಸ್ಪ್ರೆಡ್ ಮಾಡಿ ಫೀಡರೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀವಿ. ಮರಿಗಳು ಬರೋಕ್ಕೊಂದು 10 ನಿಮಿಷ ಇರುವಾಗಷ್ಟೇ ಫೀಡ್ ಹಾಕಬೇಕು, ಅದರ ಮೊದಲು ಹಾಕಿ ಇಟ್ಟಿರಲಿಕ್ಕಿಲ್ಲ. ಇವಾಗ ನೋಡಿ ಅವರು ಫೀಡ್ ಹಾಕ್ತಾ ಇದ್ದಾರೆ. ಆ ರೀತಿ ನಾವೆಷ್ಟು ಗ್ಯಾಪಲ್ಲಿ ಫೀಡರ್ಸ್ ಇಟ್ಟಿದ್ದೀವಿ ಅಷ್ಟಿರಬೇಕು. ಮತ್ತು ಅದಕ್ಕೆ ಸ್ವಲ್ಪನೇ ಫೀಡ್ ಹಾಕಬೇಕು. ಫಸ್ಟ್ ಡೇ ಅವ್ರಿಗೆ ತಿನ್ನಲಿಕ್ಕೆ ಕಲಿಯೋದಷ್ಟೇ ಅಲ್ವಾ, ಅದಕ್ಕೆ ಸ್ವಲ್ಪ ಫೀಡ್ ಹಾಕಬೇಕು. ನಾನು ನಿಮಗೆ ತೋರಿಸ್ತೀನಿ ನಾವು ಎಷ್ಟೆಷ್ಟು ಫೀಡ್ ಹಾಕಿ ಇಟ್ಟಿದ್ದೀವಿ ಅಂತ. ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಬರೋದಿದೆ, ನಿಮಗೆ ಮಿಸ್ ಮಾಡದೆ ನೋಡ್ಬೋದು. ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ನಿಮ್ಮ ಕ್ವಶನ್ಸ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೋಡಿ ವಯರಿಗೆ ಬಲ್ಬ್ ಹಾಕ್ತಾಯಿದ್ದೀನಿ ಬ್ರೂಡಿಂಗ್ ಮಾಡಲಿಕ್ಕೆ. ಅಲ್ಲಿ ವಯರ್ ಹಾಕಿದ್ದೀವಿ, ಅದಕ್ಕೆ ಬಲ್ಬು ಫಿಕ್ಸ್ ಮಾಡಿದರೆ ಆಯಿತು. ಮತ್ತು ಸೆಂಟ್ರಲ್ಲಿ 2 ಡ್ರಮ್ ಕಾಣಿಸ್ತಿದೆಯಲ್ಲ, ಅದಕ್ಕೂ ಮತ್ತೆ ಬೆಂಕಿ ಹಾಕ್ಲಿಕ್ಕೆ ಉಂಟು. ಅದನ್ನ ನಿಮಗೆ ಮತ್ತೆ ತೋರಿಸ್ತೀನಿ ಬೆಂಕಿ ಹಾಕೋ ಟೈಮಲ್ಲಿ. ಫುಲ್ ಬೆಚ್ಚಗಿರಬೇಕಲ್ಲ ಮರಿಗಳಿಗೆ, ಅದಕ್ಕೋಸ್ಕರ ಬಲ್ಬ್ ಹಾಕ್ತೀವಿ, ಮತ್ತು ಡ್ರಮ್ಮಿಗೆ ಬೆಂಕಿ ಹಾಕ್ತೀವಿ. ನಾನು ನಿಮಗೆ ಈ ವಿಡಿಯೋದಲ್ಲಿ ಮರಿಗಳನ್ನು ಯಾವ ರೀತಿ ತರ್ತಾರೆ ಮತ್ತು ಮರಿಗಳ ಟ್ರೇ ಹೇಗಿರುತ್ತೆ ಅಂತ ಅಷ್ಟೇ ತೋರಿಸಿದ್ದೀನಿ. ಈ ವಿಡಿಯೋ ತುಂಬ ಲೆಂತ್ ಇದೆ, ಅದಕ್ಕೋಸ್ಕರ ನಾನು ಪಾರ್ಟ್ 2 ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ. ಅವರು ಫುಲ್ ಫೀಡ್ ಆಗ್ತಾ ಇದ್ದಾರೆ, ನಾನೆಲ್ಲ ಹೋಲ್ಡರ್ಸ್ಗೆ ಬಲ್ಬ್ ಹಾಕ್ತಾಯಿದ್ದೀನಿ. ಹೀಗೆ ಇಬ್ಬರು ಸೇರಿ ನಾವು ಕೆಲಸ ಮಾಡ್ತೀವಿ. ನೋಡಿ ಎಷ್ಟು ಫೀಡ್ ಹಾಕಬೇಕು, ಸ್ವಲ್ಪ ಕೆಳಗಡೆ ಯೆಲ್ಲೋ ಕಲರ್ ಪ್ಲೇಟ್ ಇದ್ದರೆ ಅಲ್ಲ ಅದರಲ್ಲಿ ಇದ್ದರೆ ಸಾಕು, ಅಷ್ಟೇ. ಸ್ವಲ್ಪ ಫೀಡ್ ಹಾಕ್ಲಿಕ್ಕೆ ಅದು ಮತ್ತು ಗಾಳಿಗೆ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಫೀಡ್ ಹಾಕಿ ಇಡೋದು.
ನೋಡಿ ಇಲ್ಲಿ ಬಲ್ಬ್ ಹಾಕಿದ್ದೀನಲ್ಲ, ಈ ರೀತಿ ಬಲ್ಬ್ ಹಾಕೋದು. ಫುಲ್ ಸ್ವಲ್ಪ ಸ್ವಲ್ಪ ಗ್ಯಾಪಲ್ಲಿ ವಯರ್ ಇಟ್ಟಿದ್ದೀವಿ ಹೋಲ್ಡರ್, ಅದಕ್ಕೆ ಬಲ್ಬ್ ಹಾಕಿದರೆ ಆಯಿತು. 200 ವ್ಯಾಟ್ ಇದು. ಅದರ ಕೆಳಗಡೆ ಕೂತ್ಕೊಂಡಿರ್ತವೆ ಮರಿಗಳು ಹೀಟ್ಗೋಸ್ಕರ. ಅದು ನೈಟ್ ಟೈಮ್ ಕೂತ್ಕೊಂಡಿರ್ತೇವೆ. ನಾನು ನಿಮಗೆ ನೈಟ್ ತೋರಿಸ್ತೀನಿ ಮತ್ತೆ. ಇದು ಇವಾಗ ಈವ್ನಿಂಗ್ ಟೈಮಲ್ಲಿ ನಾವೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ನೋಡಿ ಯಾವ ರೀತಿ ಫೀಡರ್ಸ್ ಎಲ್ಲ ಇಟ್ಟಿದ್ದೀವಿ ಅಂತ. ಎಷ್ಟು ನೀಟಾಗಿ ಕಾಣಿಸ್ತಿದೆಯಲ್ಲ. ಮೇಯ್ನಾಗಿ ಯಾಕೆ ಪೇಪರ್ ಹಾಕಿರೋದು ಅಂತ ನಿಮಗೆ ಇವಾಗ ಗೊತ್ತಾಗುತ್ತೆ. ಪೇಪರ್ ನಡುಟ್ಟುಕೊಳ್ಳಿ, ರದ್ದು ಕಡೆ ಜಾಯಿಂಟ್ ಆಫ್ ಮಾಡ್ಕೊಂಡು ಬಿರ್ಕೊಂಡು ನೋಡಿ. ಇದಕ್ಕೋಸ್ಕರನೇ ಮರಿಗಳಿಗೆ ತಿನ್ನಲಿಕ್ಕೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ನೆಲದ ಪೇಪರ್ ಮೇಲೆ ಫೀಡ್ ಹಾಕಬೇಕು. ಅಷ್ಟು ಗ್ಯಾಪಲ್ಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಮುಷ್ಟಿಯಷ್ಟು ಫೀಡ್ ಹಾಕಬೇಕು ಪೇಪರ್ ಮೇಲೆ. ಅದಕ್ಕೋಸ್ಕರನೇ ನೆಲದ ಮೇಲೆ ಪೇಪರ್ ಹಾಕೋದು. ಡೈರೆಕ್ಟ್ ಭೂಮಿ ಮೇಲೆ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ಪೇಪರ್ ಹಾಕಿ ಅದರ ಮೇಲೆ ಇವತ್ತು ಒಂದಿನ ಈಗ ಬರೋ ಮರಿಗಳು ಫೀಡ್ ಹುಡುಕ್ತವೆ ಎಲ್ಲಿದೆ ಅಂತ. ಕೆಲವೊಂದು ಮರಿಗಳಿಗೆ ಫೀಡರ್ ಎಟಕೋದಿಲ್ಲ, ಅದಕ್ಕೋಸ್ಕರ ನೆಲದ ಮೇಲೆ ಫೀಡ್ ಹಾಕೋದು ಪೇಪರ್ ಮೇಲೆ. ಅಷ್ಟು ಗ್ಯಾಪಲ್ಲಿ ಅಷ್ಟು ಫೀಡ್ ಹಾಕಿದರೆ ಸಾಕಾಗುತ್ತೆ. ನೋಡಿ ಈ ರೀತಿ. ಇವಾಗ ನಾವು ಮರಿಗಳನ್ನು ಬಿಡ್ತೀವಲ್ಲ ನೆಲಕ್ಕೆ, ಆವಾಗ ಇಮಿಡಿಯೇಟಾಗಿ ಅವರು ಫೀಡ್ ಹುಡುಕ್ತವೆ. ಅವರು ನೆಲದ ಮೇಲೆ ಫಸ್ಟ್ ಫೀಡ್ ತಿನ್ನಲಿಕ್ಕೆ ಕಲಿಯೋದು, ಅದಕ್ಕೋಸ್ಕರ ಪೇಪರ್ ಮೇಲೆ ಫೀಡ್ ಹಾಕೋದು. ಮೇಯ್ನಾಗಿ ಪೇಪರ್ ಹಾಕೋ ಇಂಟೆನ್ಷನ್ ಇದು. ನಾನು ವಿಡಿಯೋದಲ್ಲಿ ಎಲ್ಲ ನಿಮಗೆ ಪೌಲ್ಟ್ರಿ ಫಾರ್ಮ್ A to Z ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಳ್ತಾ ಇದ್ದೀನಿ. ಯಾರಿಗಾದರೂ ಪೌಲ್ಟ್ರಿ ಫಾರ್ಮ್ ಸ್ಟಾರ್ಟ್ ಮಾಡೋದಿದ್ರೆ ನನ್ನ ವಿಡಿಯೋ ನೋಡಿಯೇ ಸ್ಟಾರ್ಟ್ ಮಾಡೋದು. ಅಷ್ಟು ನೀಟಾಗಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನಾನು. ಪ್ಲೀಸ್ ಎಲ್ರಿಗೂ ಯಾರಿಗಾದರೂ ನಿಮಗೆ ಶೇರ್ ಮಾಡಬೇಕು ಅಂತ ಅನಿಸಿದರೆ ಶೇರ್ ಮಾಡಿ ವೀಡಿಯೋಸ್ನ. ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ. ಎಲ್ರಿಗೂ ಗೊತ್ತಾಗಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ನಾನು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ. ನೋಡಿ, ಇದು ಮೇಲ್ಗಡೆ ಫಾರ್ಮು. ಇಲ್ಲಿ ಕೂಡ ಸೇಮ್ ಆಗಿ ಮಾಡಿದ್ದೀವಿ. ಫೀಡರ್ಗೂ ಫೀಡ್ ಹಾಕಿದ್ದೀವಿ, ಪೇಪರ್ ಮೇಲೇನೂ ಫೀಡ್ ಹಾಕಿದ್ದೀವಿ. ನೈಟ್ ಟೈಮ್ ಇದು, ಲೈಟ್ ಆನ್ ಮಾಡಿದ್ದೀನಿ. ವಾವ್, ನೋಡಿ ಮರಿಗಳ ಗಾಡಿ ಬಂತು. ಈ ಗಾಡಿ ಫುಲ್ ಮರಿಗಳಿವೆ. ನನಗೆ ಕಮೆಂಟ್ ಮಾಡಿ ತಿಳಿಸಿ, ಯಾರಾದರೂ ಒಂದು ದಿನದ ಮರಿಗಳನ್ನು ಯಾರಾದರೂ ಇಲ್ಲಿ ತನಕ ನೋಡಿದ್ದೀರಾ ಅಂತ. ಅದೊಂದು ಟ್ರೇ ಇರುತ್ತೆ ನೋಡಿ, ಗಾಡಿ ಮೇಲೆ ಕಾಣಿಸ್ತಿದೆಯಲ್ಲ, ಆ ಒಂದು ಟ್ರೇಯಲ್ಲಿ ಎಷ್ಟು ಮರಿ ಇರುತ್ತೆ ಅಂತ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಗೊತ್ತಿರೋರು. ವಿಡಿಯೋ ಇಷ್ಟ ಆಗಿದ್ದರೆ ಹಿಟ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಅದು ರೆಡ್ ಕಲರ್ ಟ್ರೇ ಕಾಣಿಸ್ತಲ್ಲ, ಅದರಲ್ಲಿ ಎಷ್ಟು ಮರಿಗಳಿವೆ ಅಂತ ಹೇಳಿ ನನಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಖುಷಿಯಾಗಿರಿ. ಎಲ್ಲರಿಗೂ ಬಾಯ್.